ನೆಗಡಿ, ಒಂದು ಮೂಗು ಕಟ್ಟುವಿಕೆ ಅಥವಾ ಮೂಗು ಸೋರುವಿಕೆ, ಎರಡು ಪ್ರಮುಖವಾದಂತಹ ಸಮಸ್ಯೆಗಳು. ಗಂಟಲಲ್ಲಿ ಸಿಕ್ಕಾಪಟ್ಟೆ ಇರಿಟೇಷನ್ ಇರುತ್ತೆ, ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಕಾದಾರಿರೋ ನೀರನ್ನೇ ನಮ್ಮಲ್ಲಿ ಯಾವಾಗಲೂ ಬೆಳಗ್ಗೆ 10 ಲೀಟರ್ ಕಾಯಿಸಿಟ್ಬಿಡ್ತೀವಿ, ಅದನ್ನು ಕುಡಿತೀವಿ. ಖಂಡಿತ ತಪ್ಪು. ನಮಸ್ತೆ ಎಲ್ಲ ವಿಜಯವಾಣಿ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸಿ ಎ ಕಿಶೋರ್. ಏನಿವತ್ತಿನ ಚರ್ಚೆ ಅಂತ ಹೇಳ್ತೀರಾ? ತುಂಬ ದೀರ್ಘಕಾಲೀನವಾಗಿ ನೆಗಡಿ ಇದೆ. ಇಂಗ್ಲೀಷನ್ನು ಮಾತು ಹೇಳ್ತೇವೆ, ಯೂಶಲಿ ಇಟ್ ಟೇಕ್ಸ್ 15 days for a cold, common cold or a viral cold to go by itself, or with medication it takes a fortnight ಅಂತ. ಅರ್ಥಾತ್ ಎರಡು ಒಂದೇ, 15 ದಿವಸ ಅಥವಾ ಒಂದು ಫೋರ್ಟ್ನೈಟು ಅಷ್ಟು ಸಮಯ ಬೇಕು ಅಂತ. ಆ ಕಿರಿಕಿರಿ, ಆ ಹಿಂಸೆ, ಮೂಗಿನಲ್ಲಿ ವಾಸನೆ ಗ್ರಹಣೆ ಮಾಡ್ತಕ್ಕಂತಹ ಶಕ್ತಿ ಕಳ್ಕೊಳ್ತಕ್ಕಂಥ ಒಂದು ಸಂದರ್ಭ ಇದೆಯಲ್ಲ, ಈಗ ಬಿಡಿ ಕೋವಿಡ್ ಹೋಗಿದೆ, ಹಾಗಾಗಿ ಅಷ್ಟೊಂದು ಭಯ ಇಲ್ಲ. ಆ ಭಯ ಇದ್ದಾಗ ಅನುಭವಿಸ್ದವನಿಗೆ ಗೊತ್ತು ಎಷ್ಟು ಅದು ತನ್ನ ಗಾಢವಾಗಿ ನಮಗೆ ಹಿಂಸಿಸ್ಬೋದು ಅಂತಕ್ಕಂಥದ್ದು. ಟ್ರೀಟ್ಮೆಂಟು ಬಹಳ ಸಿಂಪಲ್ಲು. ಯಾವಾಗ ನಿಮಗೆ ಥ್ರೋಟ್ ಇರಿಟೇಷನ್ ಇರುತ್ತೆ, ಮೂಗಲ್ಲಿ ವಾಸನೆ ತೊಗೊಳ್ತಕ್ಕಂತಹ ಶಕ್ತಿನ ನಾವು ಕಳ್ಕೊಂಡಿರ್ತೀವಿ, ಗಂಟಲಲ್ಲಿ ಸಿಕ್ಕಾಪಟ್ಟೆ ಇರಿಟೇಷನ್ ಇರುತ್ತೆ, ಒಂಥರ ಒಳಗಡೆ ಕೆರೆತಾ ಇರುತ್ತೆ, ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ನಾವು ನಿಧಾನ ಪರಿವರ್ಜನಮೇವ ಚಿಕಿತ್ಸಾ ಅಂತ ಕರಿತೀವಿ. ಅಂದರೆ ಟ್ರೀಟ್ಮೆಂಟ್ ಆಫ್ ರೂಟ್ ಕಾಸ್, ಯಾವುದು ಬುನಾದಿ ಆ ಸಮಸ್ಯೆ ಉಲ್ಬಣ ಆಗಲಿಕ್ಕೆ ಅದನ್ನು ನೋಡಿ ಅದಕ್ಕೆ ಅನುಗುಣವಾಗಿ ನಾವು ಟ್ರೀಟ್ಮೆಂಟನ್ನು ಪ್ಲ್ಯಾನ್ ಮಾಡಿ ಫೋಕಸ್ ಮಾಡಿದೆ ಆದರೆ ಟ್ರೀಟ್ಮೆಂಟ್ ರೇಟು ತುಂಬ ಚೆನ್ನಾಗಿ, ತುಂಬ ತ್ವರಿತವಾಗಿ, ತುಂಬ ಯಶಸ್ವಿಯಾಗಿ, ತುಂಬ ಬೇಗ ಮಾಡಲಿಕ್ಕೆ ಸಾಧ್ಯ ಅಂತ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಥಿಂಗ್, ಡ್ರಿಂಕಿಂಗ್ ಹಾಟ್ ವಾಟರ್. ಹ್ಞೂ ಸರ್, ಕಾದಾರಿರೋ ನೀರನ್ನೇ ನಮ್ಮಲ್ಲಿ ಯಾವಾಗಲೂ ಬೆಳಗ್ಗೆ 10 ಲೀಟರ್ ಕಾಯಿಸಿಟ್ಬಿಡ್ತೀವಿ, ಅದನ್ನು ಕುಡಿತೀವಿ. ಖಂಡಿತ ತಪ್ಪು. ಸುಡು ಬಿಸಿ ನೀರನ್ನು ಘಟ ಅಲ್ಲ, ಗುಟುಕು ಕೊಡ್ತಕ್ಕಂಥ ನೀರಿದೆ, ಗುಟುಕು ಕುಡಿತಕ್ಕಂಥ ರೀತಿಯಲ್ಲಿ ಸುಡು ಬಿಸಿ ನೀರನ್ನು ಕುಡಿತಕ್ಕಂಥದ್ದು ಫಸ್ಟ್ ರೆಮಿಡಿ. ನೆಕ್ಸ್ಟ್ ರೆಮಿಡಿ ಏನು ಅಂತ ಹೇಳ್ತೀರಾ? ಸಿಂಪಲ್ ನೀಲಗಿರಿ ರೀ. ಒಂದು ಸ್ಟೀಮರ್ ಹಾಕ್ಕೊಳ್ಳಿ. ಸ್ಟೀಮರ್ಗೆ 4 to 6 ಡ್ರಾಪ್ಸು ಚೆಸ್ಟ್ ಲೆವೆಲಲ್ಲಿ ಸ್ಟೀಮರ್ ಇಟ್ಕೊಳ್ಳಿ. 4 to 6 ಡ್ರಾಪ್ಸು ಪರಿಶುದ್ಧವಾದಂಥ ನೀಲಗಿರಿ ಎಣ್ಣೆನ ಅದ್ರಲ್ಲಿ ಹಾಕ್ಕೊಂಡ್ಬಿಟ್ಟು ಅದ್ರ ಮುಖಾಂತರ ಬ್ರೀತಿಂಗನ್ನು ಮಾಡ್ತಾಯಿರಿ. ಒಂದು ಮೂಗಿನಲ್ಲಿ ಡೀಪಾಗಿ ಎಳ್ಕೊಳ್ಳಿ, ಹೋಲ್ಡ್ ಮಾಡಿ, ಇನ್ನೊಂದು ಮೂಗಿನಲ್ಲಿ ಬಿಡಿ, ಬಿಟ್ಟಿರ್ತಕ್ಕಂಥ ಉಸಿರು ಬಿಟ್ಟಿರ್ತಕ್ಕಂಥ ಮೂಗಿನಲ್ಲಿ ತಿರ್ಗಾ ವಾಪಸ್ ಗಾಳಿಯನ್ನು ಎಳ್ಕೊಳ್ಳಿ, ಹೋಲ್ಡ್ ಮಾಡಿ, ಈ ಮೂಗಿನಲ್ಲಿ ಬಿಡಿ. ಇದಕ್ಕೆ ಒಂದು ಸೈಕಲ್ಲು. ಈ ಥರ ಸುಮಾರು ಒಂದು 21 ಸೈಕಲ್ ಬೇಕಾಗುತ್ತೆ. ಹಾರ್ಡ್ಲಿ 3 minutes, ಕನಿಷ್ಠ ಭಾಳ ಅಂದರೆ ನಿಮಗೆ ಕನಿಷ್ಠದಿಂದ ಗರಿಷ್ಠ ಪಕ್ಷ 3 ರಿಂದ 3.5 ನಿಮಿಷ ಬೆಳಗ್ಗೆ, 3 ರಿಂದ 3.5 ನಿಮಿಷ ಸಾಯಂಕಾಲ ಮಾಡಬೇಕು. ಹೊಟ್ಟೆಗೊಂದು ಒಳ್ಳೆ ರೆಮಿಡಿ ಹೇಳಿ ಡಾಕ್ಟ್ರೆ ಅಂತ ಹೇಳ್ತೀರಾ? ರೆಮಿಡಿ ಇಲ್ಲಿದೆ, ಗುರುತು ಮಾಡ್ಕೊಳ್ಳಿ. ಏಲಕ್ಕಿ, ಲವಂಗ, ಮೆಣಸು, ಅರಿಶಿನ, ನೀರು, ಹಾಲು. ಮತ್ತೊಂದು ಸಲ ಹೇಳಾ? ಏಲಕ್ಕಿ, ಲವಂಗ, ಮೆಣಸು, ಅರಿಶಿನ, ನೀರು, ಹಾಲು. ಹಾಲೊಂದು 20 ml ಸಾಕು. ನೀರು 80 ml ಬೇಕು. ಅಲ್ಲಿಗೆ 100 ml ಆಯ್ತಲ್ವಾ? ಏಲಕ್ಕಿ, ಲವಂಗ, ಮೆಣಸು, ಅರಿಶಿನ ಎಲ್ಲನೂ 2 ರಿಂದ 3 ಚಿಟಿಕೆ ಹಾಕ್ಕೊಳ್ಳಿ. ಫೈನ್ ಪೌಡ್ರ್ ಮಾಡಿ ಕುಟ್ಟಾಣಿಲಿ ಕುಟ್ಬಿಟ್ಟು ಫೈನ್ ಪೌಡ್ರ್ ಮಾಡಿ ಚೆನ್ನಾಗಿ ಕುದಿಸಿ. ಡಾಕ್ಟ್ರೇ ಫಿಲ್ಟ್ರ್ ಮಾಡಬೇಕಾ? ಖಂಡಿತ ಅವಶ್ಯಕತೆ ಇಲ್ಲ, ಫಿಲ್ಟ್ರ್ ಮಾಡ್ತಕ್ಕಂಥ ನೆಸೆಸಿಟಿ ಇಲ್ಲ. ಯಥಾವತ್ ಅದನ್ನು ಹಾಗೇ ಕುಡೀರಿ. ಸಕ್ಕರೆ ಕಾಯಿಲೆ ಇದ್ದವರು ಸಮಾಧಾನವಾಗಿ ನೆಮ್ಮದಿಯಾಗಿ ಕುಡಿಬೋದು. ಇಲ್ಲಪ್ಪ ನಮಗೇನು ಡಯಾಬಿಟೀಸ್ ಇಲ್ಲ, ಮತ್ತಷ್ಟು ಸ್ವಾದಭರಿತವಾಗಿರಬೇಕು, ನಮ್ಮ ನಾಲಿಗೆಗೆ ತುಂಬ ರುಚಿ ಬರಬೇಕು ಅನಿಸಿದ್ರೆ ಸ್ವಲ್ಪ ಕೆಂಪು ಕಲ್ಲು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ. ಅಥವಾ ನೀವು ಮಾಮೂಲಿ ಸಕ್ಕರೆಯನ್ನು ಹಾಕ್ಕೊಳ್ಬೋದು, ಬಟ್ ಆಲ್ವೇಸ್ ರೆಡ್ ಕ್ಯಾಂಡಿ ಶುಗರ್ ಅಥವಾ ಕೆಂಪು ಕಲ್ಲು ಸಕ್ಕರೆ ಆಯುರ್ವೇದ ಪ್ರಿಸ್ಕ್ರೈಬ್ ಮಾಡುತ್ತೆ, ಅಡ್ವೈಸ್ ಮಾಡುತ್ತೆ, ಅಡ್ವೊಕೇಟ್ ಮಾಡುತ್ತೆ ಅಂತಕ್ಕಂಥ ದೃಷ್ಟಿಕೋನದಿಂದ ನಾವು ಕೆಂಪು ಕಲ್ಲು ಸಕ್ಕರೆನ ಹೇಳ್ತೀವಿ. ಸಕ್ಕರೆ ಮಧುಮೇಹಿಗಳಲ್ಲದವರು, ಸಕ್ಕರೆ ಕಾಯಿಲೆ ಇಲ್ಲದವರು ಈ ಕೆಂಪು ಕಲ್ಲು ಸಕ್ಕರೆಯನ್ನು ಅದಕ್ಕೆ ಆ್ಯಡ್ ಮಾಡಿಕೊಂಡು ಬಿಸಿ ಬಿಸಿ ಅವಸ್ಥೆಯಲ್ಲಿ ಗುಟುಕು 1 in 4 hours, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ. ನಾವು ಯೂಶಲಿ ಕಾಫಿ, ಟೀ, ಮತ್ತೊಂದು ಮೇಲಿಂದ ಮೇಲೆ ಕುಡಿತಾ ಇರ್ತೀವಲ್ವ, ಅದಕ್ಕೆ ಬದಲಾಗಿ ಈ ಪೇಯವನ್ನು ಮೇಲಿಂದ ಮೇಲೆ ಕುಡಿತಾ ಇದ್ದರೆ ನಿಮಗೆ ಗಂಟಲಿಗೆ ಹಿತನೂ ಹೌದು, ಮೂಗಿನ ವಾಸನೆ ವಾಪಸ್ ಗ್ರಹಣ ಶಕ್ತಿ ಬರ್ತಕ್ಕಂಥದ್ದು ಹೌದು. ನೆಗಡಿ, ಒಂದು ಮೂಗು ಕಟ್ಟುವಿಕೆ ಅಥವಾ ಮೂಗು ಸೋರುವಿಕೆ, ಎರಡು ಪ್ರಮುಖವಾದಂತಹ ಸಮಸ್ಯೆಗಳು ಈ ಕಾಮನ್ ಕೋಲ್ಡಲ್ಲಿ ಆಗುತ್ತೆ. ಇಟ್ ಈಸ್ ಮೋಸ್ಟ್ ಕಾಮನ್, ಹಾಗಾಗಿ ಇದನ್ನು ನಾವು ಕಾಮನ್ ಕೋಲ್ಡ್ ಅಂತ ಹೇಳ್ತೀವಿ. ಅಂಥ ಒಂದು ಸಂದರ್ಭದ ನಿವಾರಣೆ ಕೂಡ ತನ್ನ ಮುಖಾಂತರ ನಿಮಗೆ ಯಶಸ್ಸನ್ನು, ಆರೋಗ್ಯವನ್ನು ಪುನರ್ಸ್ಥಾಪನೆ ಮಾಡಲಿಕ್ಕೆ ಸುಸಾಧ್ಯ ಅಂತ ಭಾವಿಸ್ತೀನಿ. ಇನ್ನು ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರಗಳು, ವಾಪಸ್ ಬರ್ತೀನಿ, ಕಾಯ್ತಾ ಇರಿ. ನಮಸ್ಕಾರ.